ಎಲ್ಲರಿಗೂ ನಮಸ್ಕಾರ. ಹೊಂಬೆಳಕು ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ವಿಜಯ ಉದಯಪ್ರಸಾದ್ ಮಾತಾಡ್ತಾ ಇದ್ದೇನೆ. ಒಂದಷ್ಟು ಪ್ರತಿಭೆಗಳನ್ನು ಗುರುತಿಸಿ ಅವರ ಮನದಾಳದ ಮಾತುಗಳನ್ನು ನಿಮಗೆ ತಲುಪಿಸುವ ಕಾರ್ಯಕ್ರಮವೇ ನಮ್ಮ ಈ ಹೊಂಬೆಳಕು ಕಾರ್ಯಕ್ರಮ. ನಮ್ಮ ಜೊತೆ ಇದ್ದಾರೆ ಇವತ್ತೊಬ್ಬರು ಬಾಲ ಪ್ರತಿಭೆ. ಇವರು ಕರಾಟೆಯಲ್ಲಿ ತಮ್ಮದೇ ಆದ ಛಾಪನ್ನು ಮೂಡಿಸಿದ್ದಾರೆ. ಇವರು ಮತ್ತಿನ್ಯಾರೂ ಅಲ್ಲ, ನಮ್ಮ ಜೊತೆ ಇದ್ದಾರೆ ಸ್ನೇಹ ಹೆಚ್ ಕೋಟ್ಯಾನ್ ಅವರು. ಬನ್ನಿ ಅವರನ್ನು ಮಾತಾಡಿಸೋಣ. ನಮಸ್ತೆ ಮೇಡಮ್, ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ಈ ಕಾರ್ಯಕ್ರಮದಲ್ಲಿ ಬಂದಿದ್ದೀರಾ, ನಮ್ಮ ಜೊತೆ ಕುಳಿತಿದ್ದೀರಾ. ನೀವು ಕರಾಟೆಯ ಅಂದರೆ ಕರಾಟೆಯಲ್ಲಿ ನಿಮ್ಮದೇ ಛಾಪನ್ನು ಮೂಡಿಸಿದ್ದೀರಾ. ಈ ಕರಾಟೆಯ ಪಯಣ ಎಲ್ಲಿಂದ ಶುರುವಾಯಿತು ನಿಮಗೆ? ಮೊದಲಿಗೆ ನಾನು ಸಮ್ಮರ್ ಕ್ಯಾಂಪ್ ಅಂತ ಮಾಡ್ತಿದ್ರು, ಅಲ್ಲಿಗೆ ಹೋಗಿ ಅಲ್ಲಿ ಕರಾಟೆ, ಸ್ವಿಮ್ಮಿಂಗ್, ಡ್ಯಾನ್ಸ್ ಎಲ್ಲ ಹೇಳಿಕೊಡ್ತಿದ್ದೆ. ನನಗೆ ಕರಾಟೆಯಲ್ಲಿ ತುಂಬ ಇಂಟ್ರೆಸ್ಟ್ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಮ್ಯಾಮ್ ಹೇಳಿದರು ಕರಾಟೆಗೆ ಜಾಯಿನ್ ಆಗ್ತೀಯಾ ಕೇಳಿದ್ರು. ಕ್ಯಾಂಪ್ ಆ್ಯನ್ವಲ್ ಡೇ ಸಮಯದಲ್ಲಿ ಮ್ಯಾಮ್ ಹೇಳಿದರು ಕರಾಟೆಗೆ ಜಾಯಿನ್ ಮಾಡಲಿಕ್ಕೆ ನಾನು ನಿನ್ನ ಅಮ್ಮನ ಹತ್ರ ಮಾತಾಡ್ತೇನೆ, ಮಾತಾಡಿದ ನಂತರ ನಾನು ಏನಾದರೂ ಹೇಳಿ ಅವ್ರ ಹತ್ರ ಒಪ್ಪಿಸ್ತೇನೆ. ಆದ ನಂತರ ಅಮ್ಮ ಒಪ್ಪಿದ್ರು, ನೆಕ್ಸ್ಟ್ ನಾನು ಕರಾಟೆ ಕ್ಲಾಸಿಗೆ ಜಾಯಿನ್ ಆಗಿ ಹೋಗಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಆಗ ಅಲ್ಲಿ ಬ್ರಹ್ಮಗಿರಿಯಲ್ಲಿ ಸ್ಟಾರ್ಟ್ ಮಾಡಿದರು. ವಾರದಲ್ಲಿ ಎರಡು ದಿನ ಕ್ಲಾಸಿಗೆ ಹೋಗ್ತಿದ್ದೆ, ಸ್ಯಾಟರ್ಡೆ ಮತ್ತು ಸಂಡೆ. ಆಗ ನನಗೆ ತುಂಬ ಫಸ್ಟ್ ಹೋದಾಗ ಏನು ಅಷ್ಟು ವಾಮಪ್ಪ ಅದೆಲ್ಲ ಮಾಡಿಸಿ ಬಿಡ್ತಿದ್ರು, ಅಂದರೆ ಕೈಕಾಲೆಲ್ಲ ನೋವು ಬರ್ತದೆ ಅಂತ. ನಂತರ ಸ್ವಲ್ಪ ಸ್ಟಾರ್ಟ್ ಮಾಡಿದರು. ಆದ ನಂತರ ವೀಕ್ಲಿ ನಾನು ಸ್ವಲ್ಪ ದೊಡ್ಡವಳಾದ ನಂತರ ವೀಕ್ಲಿ ನಾನು ಪರ್ಕಳ ಕ್ಲಾಸಿಗೆ ಹೋಗ್ತಿದ್ದೆ. ಅಲ್ಲಿಂದ ನನಗೆ ತುಂಬ ಇಂಟ್ರೆಸ್ಟ್ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಟ್ರೋಫಿ ಮೆಡಲ್ಸ್ ಎಲ್ಲ ತುಂಬ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಮತ್ತು ನನಗೆ ಅಣ್ಣನವರೆಲ್ಲ ಟ್ರೋಫಿ ತೆಗಿತಿದ್ರು, ಹಾಗೆ ತೆಗಿಬೇಕಂತ ಆಸೆ ಎಲ್ಲ ಮೂಡಲಿಕ್ಕೆ ಸ್ಟಾರ್ಟ್ ಆಯಿತು. ಅದಕ್ಕೆ ನಾನು ಹೇಳಿದೆ ಅಮ್ಮನ ಹತ್ರ ನಾನು ಅಲ್ಲಿಗೆ ಹೋಗ್ತೆ, ಇನ್ನು ಡೈಲಿ ಸ್ಕೂಲ್ ಬಿಟ್ಟ ನಂತರ ಅಲ್ಲಿಗೆ ಹೋಗಿ ಅಲ್ಲಿ ಪ್ರಾಕ್ಟೀಸ್ ಮಾಡಿ ನಾನು ಮತ್ತೆ ಮನೆಗೆ ಬರ್ತೇನೆ, ನಿಮಗೆ ಕಾಲ್ ಮಾಡ್ತೇನೆ ಅಲ್ಲಿಂದ ಹೊರಡುವಾಗ. ಅದಕ್ಕೆ ಅಮ್ಮ ಆಯ್ತಂತ ಹೇಳಿದರು. ಮತ್ತು ನಾನು ಹೋಗಲಿಕ್ಕೆ ಸ್ಟಾರ್ಟ್ ಮಾಡಿ ಅಲ್ಲಿಂದ ಮತ್ತೆ ನಾನು ಪ್ರಾಕ್ಟೀಸ್ ಎಲ್ಲ ಸ್ಟಾರ್ಟ್ ಮಾಡಿ. ಓಹ್, ಈ ರೀತಿಯಾಗಿ ನೀವು ಅಂದರೆ ಯಾವ ರೀತಿ ಕರಾಟೆ ನಿಮಗೆ ಮೊದಲಿಗೆ ನೀವು ಕಾಲಿಟ್ರ ಅಂತ ನೀವು ಹೇಳಿದ್ರ, ನಿಮ್ಮ ಮನೆಯವರು ಡೆಫಿನೆಟ್ಲಿ ನಿಮಗೆ ಒಂದಷ್ಟು ಅಂದರೆ ಪ್ರೋತ್ಸಾಹವನ್ನು ನೀಡ್ತಾ ಇರಬಹುದು. ನಿಮ್ಮ ಮನೆಯವರು ನಿಮಗೆ ಯಾವ ರೀತಿ ಪ್ರೋತ್ಸಾಹವನ್ನು ನೀಡ್ತಾರೆ? ಹೇಳಬೇಕಾದ್ರೆ ಅಪ್ಪ ಅಮ್ಮ ತುಂಬ ಕಾಂಪಿಟೇಷನಿಗೆಲ್ಲ ಹೋಗುವಾಗ ಹೆದರ್ಬೇಡ, ಎಂತ ಆಗುದಿಲ್ಲ, ತಾಗಿದ್ರೆ ಸಹ ಕೂಗ್ಬೇಡ, ನಾವು ಇದೇವಲ್ಲ, ಎಂತ ಆಗುದಿಲ್ಲ. ಒಮ್ಮೊಮ್ಮೆ ಎಂತಾದ್ರೂ ಆಗ್ತದೆ, ಮತ್ತೆ ಕೆಲವೊಮ್ಮೆ ಹೋಗ್ತದೆ. ಪ್ರೈಸ್ ಬಂದ್ರೆ ಸಹ ಬಿಟ್ಟರೆ ಸಹ ನಮ್ಗೆ ಬರುದಲ್ಲ, ನೆಕ್ಸ್ಟ್ ಈ ವರ್ಷ ಬಿಟ್ಟರೆ ನೆಕ್ಸ್ಟ್ ವರ್ಷ ಬರ್ತದೆ ಅಂತ ಹೇಳಿ ಪ್ರೋತ್ಸಾಹ ಮಾಡ್ತಿದ್ರು. ಮತ್ತೆ ನಮ್ಮ ಮನೆ ಹತ್ರದವರೆಲ್ಲ ಹೇಳ್ತಿದ್ರು, ಹೋಗಿ ಪ್ರೈಸ್ ತಗೊಂಡ್ಬರ್ಬೇಕು, ಪ್ರೈಸ್ ತಗೊಂಡ್ಬರ್ಬೇಕು, ಇಷ್ಟೆಲ್ಲ ತಂದಿದೆಯಲ್ಲ, ಇನ್ನು ಸಹ ಮುಂದೆ ತರ್ತವೇ ಇರಬೇಕು ಅಂತ ಹೇಳ್ತಾರೆ. ಇನ್ನು ಅಂದರೆ ನಿಮ್ಮ ಮನೆಯವರು ನಿಮಗೆ ಯಾವ ರೀತಿ ಪ್ರೋತ್ಸಾಹವನ್ನು ನೀಡ್ತಾರೆ ಅಂತ ಹೇಳಿದ್ರೆ, ನಿಮ್ಮ ಶಾಲೆಯವರು ಕೂಡ ಒಂದಷ್ಟು ಪ್ರೋತ್ಸಾಹವನ್ನು ನಿಮಗೆ ನೀಡ್ತಾರೆ. ಯಾವ ರೀತಿ ನಿಮಗೆ ಪ್ರೋತ್ಸಾಹವನ್ನು ನೀಡ್ತಾರೆ? ನಮ್ಮ ಶಾಲೆಯಲ್ಲಿ ಮುಖ್ಯೋಪಾಧ್ಯಾಯರಿರ್ತಾರೆ, ಅವರು ಹೇಳ್ತಾರೆ ನೀವು ಹೋಗ್ತೀರಿ, ನಮ್ಮ ಹೆಸರು ಶಾಲೆಯ ಹೆಸರನ್ನು ಸ್ಫೂರ್ತಿ ಮಾಡಿದಿ, ಬರ್ತೀರಿ ಅಂತ ನಂಬಿಕೆ ನಮಗೆ ಉಂಟು, ಒಳ್ಳೆ ಮಾಡಿ ಮಾಡಿ ಪ್ರೈಸ್ ತಗೊಂಬನ್ನಿ ಅಂತ. ಪಿ ಟಿ ಸರ್ ಆಗಿರ್ಬೋದು, ಬೇರೆ ಸಬ್ಜೆಕ್ಟ್ ಮ್ಯಾಮ್ಸ್ ಆಗಿರ್ಬೋದು, ಕೆಮಿಸ್ಟ್ರಿ ಮ್ಯಾಮ್, ಸೋಷಲ್ ಮ್ಯಾಮ್ ಎಲ್ಲ ಹೇಳ್ತಾರೆ. ಮತ್ತೆ ಫ್ರೆಂಡ್ಸ್ ಎಲ್ಲ ಸಪೋರ್ಟ್ ಮಾಡ್ತಾರೆ, ತುಂಬ ಅಂದರೆ ತುಂಬ ಸಪೋರ್ಟ್ ಮಾಡ್ತಾರೆ. ಯಾಕಂದರೆ ಅವರಿಗೆ ನಾನು ಪ್ರೈಸ್ ತಗೊಂಬಾರ್ದಂದ್ರೆ ಅವರಿಗೆ ಸಹ ಖುಷಿ ಆಗ್ತದೆ, ಅಂದರೆ ನಮ್ಮ ಸ್ಕೂಲಿನ ಒಬ್ಳು ಹುಡುಗಿ ನಮಗೆ ತಂದು ಕೊಡ್ತಾಳೆ, ನಮಗೆ ಅವಳ ಬಗ್ಗೆ ಹೇಳಲಿಕ್ಕೆ ಹೆಮ್ಮೆ ಆಗ್ತದೆ ಅಂತ ಹೇಳಿ ನನಗೆ ತುಂಬ ಇಂಟ್ರೆಸ್ಟ್ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಅಲ್ಲಿಂದ ನೆಕ್ಸ್ಟ್ ನಾನು ಈಗ ಗರ್ಲ್ಸ್ ಪಿ ಯು ಕಾಲೇಜಲ್ಲಿ ಕಲಿತಿದ್ದೇನೆ. ಅಲ್ಲಿ ಸಹ ಹಾಗೆ, ಮೊನ್ನೆ ಸ್ಕೂಲ್ ಗೇಮ್ಸ್ ಆಯ್ತು, ಅಲ್ಲಿ ಸಹ ತುಂಬಾ ಸಪೋರ್ಟ್ ಮಾಡಿದ್ರು. ಅಲ್ಲಿಂದ ಅವರು ಕರ್ಕೊಂಡು ಹೋಗುದು, ಕರ್ಕೊಂಡ್ ಬರುದು, ಅವರೇ ನೋಡ್ಕೊಂಡ್ರು ಎಲ್ಲ ಮಾಡಿ ತುಂಬಾ ಇಂಟ್ರೆಸ್ಟ್ ಬರುವ ಹಾಗೆ ಮಾಡಿದ್ರು. ಓ, ನೀವು ಯಾವ ರೀತಿ ಅಂದರೆ ನಿಮ್ಮ ಶಾಲೆಯವರು ಪ್ರೋತ್ಸಾಹ ಮಾಡ್ತಾರೆ ಅಂತ ಹೇಳ್ತಾ ಹೋದ್ರ, ಇನ್ನು ಒಂದಷ್ಟು ಪ್ರಶಸ್ತಿಗಳನ್ನು ಪಡೆದುಕೊಂಡಿದ್ದೇನೆ ಅಂತ ಹೇಳಿದ್ರೆ, ಒಂದಷ್ಟು ಕಾಂಪಿಟೇಷನ್ ಅಲ್ಲಿ ಭಾಗವಹಿಸಿದ್ದೀರಾ ಅಂತ ಹೇಳಿದ್ರೆ, ಯಾವುದೆಲ್ಲ ಕಾಂಪಿಟೇಷನ್ ಅಲ್ಲಿ ನೀವು ಭಾಗವಹಿಸಿದ್ರ? ಮೊದಲಿಗೆ ನಾನು ಮ್ಯಾಂಗ್ಳೂರಲ್ಲಿ ನಡೆದಿತ್ತು, ಅದು 22nd ಇಂಟರ್ ಡೋಜ್ ಅಂತ. ಅದ್ರಲ್ಲಿ ನಾವು ಫುಲ್ ನರ್ವಸ್ ಆಗಿದ್ದೆ, ಅಂದ್ರೆ ನಾವು ಫಸ್ಟ್ ಕಾಂಪಿಟೇಷನ್ ಅದು. ಅಲ್ಲಿ ನಾನು ಮೊದಲಿಗೆ ಕಟ್ಟ ವಿಭಾಗದಲ್ಲಿ ಪ್ರಥಮ ಸ್ಥಾನ ಬಂದಿತ್ತು. ಕುಮಿಟೆ ವಿಭಾಗದಲ್ಲಿ ಅಂದ್ರೆ ಅವರದ್ದೆಲ್ಲ ಫೈಟ್ ನೋಡಿ ನಂಗೆ ತುಂಬಾ ಹೆದರಿಕೆ ಆಗ್ಲಿಕ್ಕೆ ಸ್ಟಾರ್ಟ್ ಆಯ್ತು, ಅವ್ರು ಹೊಡಿತಾರೆ, ನಂಗೆ ತಾಗ್ತದೆ. ಆದ ನಂತರ ಮ್ಯಾಮ್ ಹೇಳಿದ್ರು ಎಂತ ಆಗುದಿಲ್ಲ, ಹೋಗಿ ಮಾಡಿ ಬಾ, ನಿಂಗೆ ಎಂತ ಎಲ್ಲ ಕಲ್ಸಿದ್ದೇವೆ ಅದನ್ನ ಮಾಡಿ ಬಾ, ಆದ ನಂತರ ನೋಡುವ ಎಂತ ಬರ್ತದಂತ. ಅದ್ರಲ್ಲಿ ನಂಗೆ ಥರ್ಡ್ ಬಂದಿತ್ತು, ನಂಗೆ ತುಂಬಾ ಖುಷಿ ಆಯ್ತು. ಅಂದ್ರೆ ನಾನು ಎನಿಸದೆ ನಂಗೆ ಬಂದಿತ್ತು, ಅಂದ್ರೆ ನಾ ಫೈಟ್ ಅಲ್ಲಿ ಆಗ ತುಂಬಾ ಎಂತ ಇರ್ಲಿಲ್ಲ, ಅಂದ್ರೆ ಖಾಲಿ ಹೋಗಿ ಅಲ್ಲಿ ನಿಂತ್ಕೊಂಡು ಅವ್ರು ಎಂತ ಮಾಡ್ತಾರೆ ಅದನ್ನ ನಾ ಕಾಪಿ ಮಾಡ್ತಿದ್ದೆ ಬಿಟ್ಟು ನಾ ಎಂತ ಮಾಡ್ತಿರ್ಲಿಲ್ಲ. ಆದ ನಂತರ ನೆಕ್ಸ್ಟ್ ಕಾಂಪಿಟೇಷನ್ ಬಂದು ನಾನು ಗೋವಾದಲ್ಲಿ ಆದದ್ದು. ಅಲ್ಲಿ ಹೋಗಿ ಅಲ್ಲಿ ತುಂಬ ಪ್ರಿಪೇರ್ ಮಾಡಿದ್ರು ನನ್ನನ್ನು, ಅಂದ್ರೆ ನಾ ಮೆಡಲ್ ಬರಲೇಬೇಕು, ನೀ ತುಂಬಾ ಒಳ್ಳೆ ಇದೀಯ ಅಂತ ಹೇಳಿ ತುಂಬಾ ಪ್ರಿಪೇರ್ ಮಾಡಿ ನನ್ನನ್ನು ಕಳಿಸಿದ್ರು.
ಅಲ್ಲಿಂದ ಅಲ್ಲಿಂದ ನಾನು ಗೋಲ್ಡ್ ಮೆಡಲ್ ಮೆಡಲ್ ಹೊಡಿಲಿಕ್ಕೆ ಸ್ಟಾರ್ಟ್ ಮಾಡಿದ್ದು ಎರಡರಲ್ಲೂ. ಈಗ ಸಹ ನಾನು ಗೋಲ್ಡೇ ಮೆಡಲ್ ಹೊಡಿಲಿಕ್ಕೆ, ಅದಕ್ಕೆ ಸಾಕ್ಷಿ ನನ್ನ ಮ್ಯಾಮ್ ಅಂತಲೇ ಹೇಳ್ಬೋದು. ಮ್ಯಾಮ್ ಆಗಿರ್ಬೋದು, ಅಣ್ಣನವರಾಗಿರ್ಬೋದು, ಸ್ಕೂಲ್ ಅವರಾಗಿರ್ಬೋದು, ಅಮ್ಮ ಆಗಿರ್ಬೋದು, ಎಲ್ಲರೂ ಸಹ ತುಂಬ ಸಪೋರ್ಟ್ ಮಾಡಿ ನನ್ನನ್ನು ಕಳಿಸ್ತಿದ್ದಾರೆ. ಹಾಗೆ ನಾನು ಇಷ್ಟು ಪ್ರಶಸ್ತಿ ಪಡಿಲಿಕ್ಕೆ ಸಾಧ್ಯ. ಖಂಡಿತವಾಗಿಯೂ ಮೇಡಮ್, ನೀವು ಏನೆಲ್ಲ ಪ್ರಶಸ್ತಿಯನ್ನು ಪಡೆದಿದ್ದೀರಾ, ಯಾವ ರೀತಿ ಅದನ್ನು ಫೇಸ್ ಮಾಡಿದ್ರಾ ಅಂತ ಒಂದಷ್ಟು ಹೇಳಿದ್ರಾ. ನಿಮ್ಮ ಗುರುಗಳು ಇದಕ್ಕೆ ಡೆಫಿನೆಟ್ಲಿ ಹಿಂದೆ ನಿಂತು ನಿಮ್ಮನ್ನು ಒಂದಷ್ಟು ಪ್ರೋತ್ಸಾಹ ನೀಡಿರ್ತಾರೆ, ಅವರ ಗುರುಗಳ ಬಗ್ಗೆ ಹೇಳಬಹುದಾ ಒಂದಷ್ಟು? ಅವರ ಹೆಸರು ಬಂದು ಕುಮಾರಿ ಪ್ರವೀಣ ಸುವರ್ಣ ಪರ್ಕಳ ಅಂತ. ಅವರು ಹೇಳಬೇಕಾದ್ರೆ ನಮ್ಮನ್ನ ತಾವೇ ನೋಡ್ಕೊಳ್ತಾರೆ, ಅಂದ್ರೆ ಎಲ್ಲಿ ಹೋದ್ರು ಏನ್ ಕಮ್ಮಿ ಮಾಡುದಿಲ್ಲ, ಏನಾದ್ರೂ ಕೊಡ್ಲಿಕ್ಕಿದ್ರೆ ತೆಗ್ಸು ಕೊಡ್ತಾರೆ, ಏನಾದ್ರೂ ಕೇಳಿದ್ರೆ ಹೇಳ್ತಾರೆ. ಮತ್ತೆ ಪ್ರಾಕ್ಟೀಸ್ ಸಮಯದಲ್ಲಿ ಬೈತಾರೆ ಕೂಡ, ಅಂದ್ರೆ ಎಷ್ಟು ಪ್ರೀತಿ ಮಾಡ್ತಾರೆ ಅಷ್ಟೇ ಬೈತಾರೆ. ಅಂದ್ರೆ ನಮ್ಗೆ ಮೆಡಲ್ ಬೇಕು, ನಮ್ಮ ಮಕ್ಕಳು ಮುಂದೆ ಬರ್ಬೇಕಂತ ಅವ್ರ ಆಸೆ, ಅವ್ರ ಆಸೆ ಅಂತ ನಾವೆಲ್ಲರೂ ಈಡೇರಿಸಿದ್ದೇವೆ. ಅಂದ್ರೆ ಒಂದು ಕಾಂಪಿಟೇಷನ್ ಸಂದರ್ಭದಲ್ಲಿ ಇರ್ಬೋದು, ಬೆಳಗ್ಗೆ 10 ಗಂಟೆಯಿಂದ 12 ಗಂಟೆ ತನಕ ಪ್ರಾಕ್ಟೀಸ್, ಅವ್ರು ಎಲ್ಲಿ ಹೋಗುದಿಲ್ಲ, ನಮ್ಮ ಜೊತೆವೇ ಇದ್ದು ನಮ್ಗೆ ಕಲಿಸಿಕೊಟ್ಟು ಅವರೆಲ್ಲ ಕೆಲಸವನ್ನು ಬಿಟ್ಟು ನಮ್ಮ ಜೊತೆ ಕೂತ್ಕೊಳ್ತಾರೆ. ಅದಕ್ಕಾದ್ರೂ ನಾವು ಮಾಡ್ಬೇಕಂತ ನಮ್ಮ ಆಸೆ ಅಷ್ಟೇ. ಖಂಡಿತವಾಗಿಯೂ ಕೂಡ ನಿಮ್ಮ ಗುರುಗಳು ಯಾವ ರೀತಿ ಪ್ರೋತ್ಸಾಹ ಮಾಡ್ತಾರೆ ಅಂತ ಹೇಳಿದ್ರ, ಇನ್ನು ಇದರ ಜೊತೆ ನೀವು ಅಭ್ಯಾಸ ಮಾಡಿದ್ರೆ ಮಾತ್ರ ಪ್ರಶಸ್ತಿಯನ್ನು ತೆಗೆದುಕೊಳ್ಳಿಕ್ಕೆ ಸಾಧ್ಯ. ಯಾವ ರೀತಿಯೆಲ್ಲ ಅಭ್ಯಾಸ ಮಾಡ್ತೀರಾ ನೀವು? ಮೊದಲಿಗೆ ಕ್ಲಾಸಿಗೆ ಹೋಗಿ ಮ್ಯಾಮಿಗೆ ಏನಾದ್ರೂ ಬೋ ಮಾಡಿ, ಆದ ನಂತರ ಮ್ಯಾಟಿಗೆ ಹೋದ್ರೆ ನಾವು ಸ್ಟಾರ್ಟ್ ಮಾಡೋದು ವಾರ್ಮ್ ಅಪ್. ಅಲ್ಲಿಂದ ವಾರ್ಮ್ ಅಪ್ ಆದ ನಂತರ ಅಣ್ಣನವ್ರ ಹತ್ರ ಕೇಳ್ತೇವೆ ಎಂತ ಮಾಡ್ಬೇಕು ಅಂತ. ಅವ್ರು ಕಟ್ಟ ಹೇಳಿದ್ರೆ ಕಟ್ಟ ಮಾಡ್ತೇವೆ, ಕುಮಿಟೆ ಟೆಕ್ನಿಕ್ಸ್ ಹೇಳಿದ್ರೆ ಕುಮಿಟೆ ಟೆಕ್ನಿಕ್ಸ್ ಮಾಡ್ತೇವೆ. ಮೊನ್ನೆ ಒಮ್ಮೆ ನಂಗೆ ಕುಮಿಟೆ ಟೆಕ್ನಿಕ್ಸ್ ಮಾಡ್ಲಿಕ್ಕೆ ಹೇಳಿದ್ರು, ನನ್ನದು ಎಂತದ್ದು ರಾಂಗ್ ಆಯ್ತು ಅದ್ರಲ್ಲಿ. ಅದಕ್ಕೆ ಅಣ್ಣ ಹೇಳಿದ್ರು ಅದು ಹಾಗಲ್ಲ, ಹೀಗೆ ಮಾಡ್ಬೇಕು ಅಂತ ಅಲ್ಲಿ ಹೇಳಿಕೊಟ್ರು. ಅದನ್ನ ನಾನು ಮೊನ್ನೆ ಒಂದು ಟೂರ್ನಮೆಂಟ್ ಆಯ್ತು ನಂಗೆ ಇಲ್ಲಿ ಸ್ಕೂಲ್ ಗೇಮ್ಸ್ ಡಿಸ್ಟಿಕ್ ಲೆವೆಲ್, ಅದರಲ್ಲಿ ನನಗೆ ಫಸ್ಟ್ ಬರಬೇಕಾದ್ರೆ ಅದೇ ಟೆಕ್ನಿಕ್ ನಾ ಯೂಸ್ ಮಾಡಿದ್ದು. ಅದೇ ಟೆಕ್ನಿಕ್ ಯೂಸ್ ಮಾಡಿ ಅಲ್ಲಿಂದ ನಾನು ತುಂಬ ಪ್ರಾಕ್ಟೀಸ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದೆ. ನಂತರ ನಿನ್ನೆನೂ ಕ್ಲಾಸ್ ಇತ್ತು, ಮೊನ್ನೆನೂ ಕ್ಲಾಸ್ ಇತ್ತು, ಡೈಲಿ ಕ್ಲಾಸ್ ಇರ್ತಾರೆ. ನಮಗೋಸ್ಕರ ಅವರು ಎಷ್ಟು ಕಷ್ಟಪಡ್ತಾರಂದ್ರೆ ನಾವು ಮುಂದೆ ಬರಬೇಕಂತ ತುಂಬಾ ಕಷ್ಟಪಡ್ತಾರೆ. ಮತ್ತೆ ಏನಾದರೂ ಎಕ್ಸ್ಟ್ರಾ ಸ್ಕೂಲ್ ಗೇಮ್ಸ್ ಏನಾದರೂ ಕಾಂಪಿಟೇಷನ್ ಇದ್ರೆ ತುಂಬ ಹೇಳಿಕೊಡ್ತಾರೆ. ಅಣ್ಣನವರು ಯಾವ ರೀತಿ ಪ್ರಾಕ್ಟೀಸ್ ಮಾಡ್ತಾರೆ, ರನ್ನಿಂಗ್ ಆಗ್ಬೋದು, ವಾರ್ಮ್ ಅಪ್ ಆಗಿರ್ಬೋದು, ಮತ್ತೆ ಕಟಾಸ್ ಆಗಿರ್ಬೋದು, ಎಷ್ಟು ಪವರ್ ಹಾಕಿ ಮಾಡಬೇಕು, ಹೇಗೆ ಮಾಡಬೇಕು ಎಲ್ಲ ಹೇಳಿಕೊಡ್ತಾರೆ. ಖಂಡಿತವಾಗಿಯೂ ಯಾವ ರೀತಿ ಅಭ್ಯಾಸವನ್ನ ಮಾಡ್ತೀರಾ ಅಂತ ಹೇಳಿದ್ರ, ಇನ್ನು ನೀವು ಅಣ್ಣನವರು ಅಂತ ಆಗಾಗ ಹೇಳಿದ್ರ, ಈ ಅಣ್ಣನವರ ಬಗ್ಗೆ ಅವರು ಯಾವ ರೀತಿ ನಿಮಗೆ ಪ್ರೋತ್ಸಾಹ ನೀಡ್ತಾರೆ ಅಂತ ಹೇಳಬಹುದಾ? ನಮ್ಮ ಕರಾಟೆ ಕ್ಲಾಸ್ ಅಲ್ಲಿ ತುಂಬಾ ಅಣ್ಣನವರಿದ್ದಾರೆ, ಸೂರಜ್ ಅಣ್ಣ ಆಗಿರ್ಬೋದು, ಶೋಧನ್ ಅಣ್ಣ ಆಗಿರ್ಬೋದು, ಬಾಲಕೃಷ್ಣ ಅಣ್ಣ ಆಗಿರ್ಬೋದು, ಆದರ್ಶ ಅಣ್ಣ ಆಗಿರ್ಬೋದು, ಎಲ್ಲರೂ ತುಂಬಾ ಸಪೋರ್ಟ್ ಮಾಡ್ತಾರೆ. ಅಂದ್ರೆ ಅವರ ಪ್ರಾಕ್ಟೀಸ್ ಬಿಟ್ಟು ನಮ್ಗೆ ಪ್ರಾಕ್ಟೀಸ್ ಕಳಿಸ್ಲಿಕ್ಕೆ ಬರ್ತಾರೆ. ಅಂದ್ರೆ ನಮ್ಮದು ಯಾವ್ದು ಕಾಂಪಿಟೇಷನ್ ಅಲ್ಲಿ ಏನಾದ್ರೂ ಚೀಟಿಂಗ್ ಆದ್ರೆ ಸಹ ಅವರೇ ಮುಂದೆ ನಿಂತು ನಮ್ಮನ್ನು ರೀಮ್ಯಾಚ್ ಮಾಡಿಸಿ ನಂತರ ಅವ್ರ ಹತ್ರ ಹೇಳಿ ಹಾಗೆ ಮಾಡಿದಾಳೆ, ವಿಡಿಯೋಸ್ ಎಲ್ಲ ತೋರಿಸಿ ಕರೆಕ್ಟ್ ಮಾಡಿಸಿ, ಮತ್ತೆ ತುಂಬಾ ಅಂದ್ರೆ ತುಂಬಾ ಪ್ರೀತಿ ಮಾಡ್ತಾರೆ ಎಲ್ಲರನ್ನು. ಯಾರಂತ ಅಲ್ಲ, ಯಾರಾದ್ರೂ ಕರಾಟೆಗೆ ಜಾಯಿನ್ ಆದ್ರೆ ಅವರು ಏನಾದ್ರೂ ಪ್ರಶಸ್ತಿ ಎಲ್ಲ ತೆಗೆದ್ರೆ ಅವ್ರಿಗೆ ತುಂಬಾ ಖುಷಿ ಆಗ್ತದೆ. ಯಾಕಂದ್ರೆ ಅವರು ಪಟ್ಟದ್ದು ಅವರು ಪಟ್ಟ ಕಷ್ಟ ನಮ್ಮನ್ನು ಮುಂದೆ ತರಲಿಕ್ಕೆ ಸತ್ಯ ತುಂಬಾ ಇದ್ ಮಾಡ್ತಾರೆ, ಕಷ್ಟಪಡ್ತಾರೆ ನಮ್ಮನ್ನು ಮುಂದೆ ತರಬೇಕಾದ್ರೆ. ಮತ್ತೆ ಸ್ವಂತ ಅಣ್ಣನ ತರವೇ ನೋಡ್ತಾರೆ. ಮತ್ತೆ ತುಂಬಾ ಏನಾದ್ರೂ ಪ್ರಾಕ್ಟೀಸ್ ಇರ್ಬೋದು ಅಥವಾ ಡ್ರೆಸ್ ಏನಾದ್ರೂ ಬೇಕಿರ್ಬೋದು ಕರಾಟೆಯದ್ದು, ಅವ್ರ ಹತ್ರ ಹೇಳಿದ್ರೆ ಕೂಡಲೇ ತಂದು ಕೊಡ್ತಾರೆ. ಅಂದ್ರೆ ಏನಾದ್ರೂ ಪ್ರಿಪೇರ್ ಮಾಡಿ ಏನಾದ್ರೂ ತಂದು ಕೊಡ್ತಾರೆ. ಎಲ್ಲೇ ಕಾಂಪಿಟೇಷನ್ ಇರ್ಲಿ, ಯಾರದ್ದೇ ಈವೆಂಟ್ಸ್ ಆಗಿರ್ಲಿ, ಅವ್ರು ಹೋಗಿ ನೋಡ್ತಾರೆ. ಅಂದ್ರೆ ನಮ್ಮದು ಕರಾಟೆ ಮಕ್ಕಳು, ಅವರಿಗೆ ಚೀಟಿಂಗ್ ಆಗ್ಬಾರ್ದು ಹಾಗೆ ಹೀಗೆ ಎಲ್ಲ ಹೇಳಿ ಹೋಗಿ. ಮತ್ತೆ ತುಂಬಾ ಕಡೆಯಿಂದ ನಮ್ಮ ಟೀಮಿಗೆನೆ ತುಂಬಾ ಪ್ರಶಸ್ತಿಗಳು ಬಂದಿದೆ. ಅದಕ್ಕೆಲ್ಲ ಅವರೇ ಕಾರಣ ಆಗಿರ್ಬೋದು, ಮ್ಯಾಮ್ ಆಗಿರ್ಬೋದು ತುಂಬಾ ಇದ್ ಮಾಡ್ತಾರೆ, ಸಪೋರ್ಟ್ ಮಾಡ್ತಾರೆ. ನಿಮ್ಮ ಅಂದ್ರೆ ಅಲ್ಲಿ ಕಲಿಯುವ ಒಂದು ಜಾಗದಲ್ಲಿರುವಂತಹ ಅಂದ್ರೆ ಹಿರಿಯರು ನಿಮಗೆ ಅಂದ್ರೆ ಅಣ್ಣಂದ್ರು ನಿಮಗೆ ಹೇಗೆ ಸಹಾಯ ಮಾಡ್ತಾರೆ ಅಂತ ಹೇಳಿದ್ರ, ಅವ್ರು ಯಾವ ರೀತಿ ನಿಮಗೆ ಕಲಿಸ್ತಾರೆ ಅಂದ್ರೆ ಅವರ ಅನುಭವವನ್ನ ಹೇಳ್ತಾರೆ ಅಂತ ಹೇಳಿದ್ರ, ಇನ್ನು ಇದರ ಜೊತೆ ಇನ್ನೊಂದು ಪ್ರಶ್ನೆ ಕೇಳೋದಾದ್ರೆ, ನಿಮ್ಮ ಶಾಲೆ ಮತ್ತು ನಿಮ್ಮ ಶಾಲೆಯಲ್ಲಿ ಒಂದಷ್ಟು ಓದಲಿಕ್ಕೆ ಇರ್ತದೆ ಅಂದ್ರೆ ನಿಮ್ಮ ಕಾಲೇಜಿನಲ್ಲಿ, ಇನ್ನು ನೀವು ಇಲ್ಲಿ ಬಂದು ಅಭ್ಯಾಸ ಕೂಡ ಮಾಡಬೇಕಿರ್ತದೆ, ಇದನ್ನ ಹೇಗೆ ಬ್ಯಾಲೆನ್ಸ್ ಮಾಡ್ತೀರಾ? ಅಂದ್ರೆ ನಾನು ಸ್ಕೂಲಲ್ಲಿ ಪರ್ಮಿಷನ್ ಕೇಳ್ತೇನೆ, ಒಂದು ವಾರ ಟೈಮ್ ಬೇಕು ಮ್ಯಾಮ್ ನಮ್ಗೆ ಪ್ರಾಕ್ಟೀಸ್ ಇತ್ತು, ಅವ್ರು ಓಕೆ ನಂಗೆ ಟೈಮ್ ಕೊಡ್ತಾರೆ. ಅಂದ್ರೆ ಯಾವಾಗ್ಲೂ ಟೈಮ್ ಕೇಳುದಿಲ್ಲ, ಡೈಲಿ ಪ್ರಾಕ್ಟೀಸ್ ಇದ್ದಾಗ ನಾ ಮನೆಗೆ ಹೋಗ್ತೇನೆ, ಸ್ಕೂಲಿಂದ ಡೈರೆಕ್ಟ್ ಕ್ಲಾಸಿಗೆ ಹೋಗ್ತೇನೆ. ಅದಕ್ಕಿಂತ ಮೊದಲು ಸ್ಕೂಲಲ್ಲಿ ಫ್ರೀ ಪಿರಿಯಡ್ಸ್, ಕ್ರಾಫ್ಟ್ ಪಿರಿಯಡ್ ಆಗಿರ್ಬೋದು, ಪಿ ಟಿ ಪಿರಿಯಡ್, ಅದರಲ್ಲಿ ನೋಟ್ಸ್ ಎಲ್ಲ ಕಂಪ್ಲೀಟ್ ಮಾಡಿ ನನ್ನದು ಏನು ವರ್ಕ್ಸ್ ಉಂಟು ಅದನ್ನೆಲ್ಲ ಮುಗಿಸಿ
ನೆಕ್ಸ್ಟ್ ಕರಾಟೆ ಕ್ಲಾಸಿಗೆ ಹೋಗಿ ಕರಾಟೆ ಕ್ಲಾಸಿಂದ ಬರುವಾಗ 7:30 ಆಗ್ತದೆ. ಅಲ್ಲಿಂದ ನನ್ನದೇನು ಮನೆ ವರ್ಕ್ಸ್ ಏನುಂಟು ಅದನ್ನೆಲ್ಲ ಮುಗಿಸಿ ಮತ್ತೆ ಓದಲಿಕ್ಕೆ ಕೂರ್ದೆ. ಅದಾದ ನಂತರ ಟೈಮ್ ಇದ್ರೆ ಏನಾದರೂ ಟಿ ವಿ ನೋಡೋದಾಗಿರ್ಬೋದು ಅಥವಾ ಸ್ಕೂಲದ್ದು ಏನಾದರೂ ಇಂಪಾರ್ಟೆಂಟ್ ಕ್ವಶನ್ಸಿಗೆ ಮಾರ್ಕ್ ಮಾಡೋದಾದ್ರೂ ಏನಾದರೂ ಮಾಡ್ತಿರ್ತೇನೆ. ಮತ್ತೆ ಕರಾಟೆ ಕ್ಲಾಸ್ ಇಲ್ಲದ ಟೈಮಲ್ಲಿ ಮನೆಯಲ್ಲಿ ಪ್ರಾಕ್ಟೀಸ್ ಮಾಡ್ತೇನೆ. ಮತ್ತೆ ಸ್ಕೂಲ್ ಇದ್ದಾಗ ಸ್ಕೂಲಲ್ಲಿ ಎಕ್ಸಾಮ್ ನಡೀತಿರ್ತದೆ, ಕಾಂಪಿಟೇಷನ್ ಹೋಗ್ಲಿಕ್ಕೆ ಇರ್ತದೆ. ಆಗ ಮ್ಯಾಮ್ ಎಲ್ಲರೂ ಹೇಳ್ತಾರೆ ನೀವು ಹೋಗು, ನಾನು ನಿಮಗೆ ರೀ ಎಕ್ಸಾಮ್ ಮಾಡ್ತೇನೆ. ಹಾಗೆ ಸ್ವಲ್ಪ ಧೈರ್ಯ ನನಗೆ, ಯಾಕಂದ್ರೆ ಎಲ್ಲಿ ಹೋದ್ರೆ ಸಹ ಪುನಃ ಎಕ್ಸಾಮ್ ಮಾಡಬಹುದು, ನೋಟ್ಸ್ ಎಲ್ಲ ಬರೀಲಿಕ್ಕೆ ಟೈಮ್ ಕೊಡಬಹುದು ಅಂತ. ಹಾಗೆ ಸ್ವಲ್ಪ ಜಾಸ್ತಿ ಪ್ರಾಕ್ಟೀಸ್ ಕಡೆಗೆ ಮತ್ತೆ ಎಜುಕೇಶನ್ ಕಡೆಗೂ ಗಮನ ಕೊಡ್ತೇನೆ. ಅಂದ್ರೆ ಕಾಂಪಿಟೇಷನ್ ಇದ್ದಾಗ ಪ್ರಾಕ್ಟೀಸ್ ಕಡೆ, ಎಕ್ಸಾಮ್ ಇದ್ದಾಗ ಎಜುಕೇಶನ್ ಕಡೆ, ಹಾಗೆ ಇದು ಮಾಡ್ತೀನಿ. ಖಂಡಿತವಾಗಿಯೂ ನಿಮಗೆ ಶಾಲೆ ಮತ್ತು ಈ ಒಂದು ಕರಾಟೆಯನ್ನು ಹೇಗೆ ಬ್ಯಾಲೆನ್ಸ್ ಮಾಡ್ತೀರಾ ಅಂತ ಹೇಳಿದ್ರ, ಇದರ ಜೊತೆ ಇನ್ನೊಂದು ಪ್ರಶ್ನೆಯನ್ನು ಕೇಳುವುದಾದರೆ, ಇದು ಅಂದರೆ ಈ ಒಂದು ಕರಾಟೆ ಇದು ಒಂದು ಹೇಗೆ ಏಕಾಗ್ರತೆಯನ್ನು ಹೆಚ್ಚಿಸ್ತದೆ ಅಂತ ಹೇಳಿ ಬಹಳಷ್ಟು ಜನ ಹೇಳಿದ್ದಿದೆ, ಅದರ ಬಗ್ಗೆ ಸ್ವಲ್ಪ ಹೇಳಬಹುದಾ? ಅದಂದ್ರೆ ನಾವು ಕಾನ್ಸಂಟ್ರೇಷನ್ ಮಾಡಿದ್ರೆ ನಮ್ಗೆ ಹಾಸ್ಟೆಲ್ಸ್ ಡೌನ್ ಮಾಡಿಸ್ತಾರೆ, ಅದರಲ್ಲಿ ನಮ್ಗೆ ಹಂಚು ಗೊತ್ತುಂಟಲ್ಲ ಅದ್ರದ್ದು ಇದು ಬರ್ತದೆ, ಅದರಿಂದ ನಮ್ಗೆ ಪುಷ್ ಮಾಡ್ತಾರೆ. ಅದು ನಾವು ಒಂದೇ ಕಡೆ ನೋಡ್ತಿದ್ರೆ ಅದು ಇದ್ರಷ್ಟಾಗಿ ನಮ್ಗೆ ನೋವು ಗೊತ್ತಾಗುದಿಲ್ಲ. ಹಾಗೆ ಮತ್ತೆ ಏನಾದ್ರೂ ಮಾಡ್ಬೇಕಿದ್ರೆ ಸ್ಟ್ರೆಂತ್ ಹೆಚ್ಚಿಸ್ತದೆ. ಮತ್ತೆ ನಾವು ಡೈಲಿ ಗ್ರೌಂಡ್ ಅಲ್ಲಿ ರನ್ನಿಂಗ್ ಮಾಡ್ತೇವೆ, ಅದರಿಂದ ಸ್ಟೆಮಿನಾ ಇಂಪ್ರೂವ್ ಆಗ್ತದೆ. ಮತ್ತೆ ಹೇಳ್ಬೇಕಾದ್ರೆ ಕಾನ್ಸಂಟ್ರೇಷನ್ ಅಂತ ಹೇಳ್ಬೇಕಾದ್ರೆ ನಾವು ಎಲ್ಲಿಗಾದ್ರೂ ಹೋಗುವಾಗ ನಮ್ಗೆ ಏನಾದ್ರೂ ಹಿಂದೆಯಿಂದ ಅಟ್ಯಾಕ್ ಮಾಡ್ತಾರೆ ಅಂತ ಗೊತ್ತಾದ್ರೆ ನಾವು ಹೇಗೆ ಮಾಡಬಹುದು ಅದೆಲ್ಲ ನೆನ್ಪಿಗೆ ಬರ್ತದೆ. ಮತ್ತೆ ನಾವು ಏನ್ ಮಾಡಿದ್ದೇವೆ ಅದನ್ನು ಅವರ ಮೇಲೆ ತೋರಿಸ್ಲಿಕ್ಕೆ ನಮ್ಗೆ ಕರೆಕ್ಟ್ ಗೊತ್ತಾಗ್ತದೆ, ಹೇಗೆ ಮಾಡ್ಬೇಕು, ಅವರು ಹೇಗೆ ಅಟ್ಯಾಕ್ ಬಂದಾಗ ಹೇಗೆ ಮಾಡ್ಬೇಕು ಎಲ್ಲ ಗೊತ್ತಾಗ್ತದೆ. ಹಾಗೆ ಕಾನ್ಸಂಟ್ರೇಷನ್ ತುಂಬಾ ಏಕಾಗ್ರತೆ ಸಹಾಯ ಅಂದ್ರೆ ಏಕಾಗ್ರತೆಗೆ ಸಹಾಯ ಮಾಡ್ತದೆ ಅಂತ ಹೇಳಿದ್ರ. ಇನ್ನು ಈ ಒಂದು ಸೆಲ್ಫ್ ಡಿಫೆನ್ಸ್ಗೆ ಅಂದ್ರೆ ಈ ಒಂದು ಕರಾಟೆ ಯಾವ ರೀತಿ ಸಹಾಯಕ ಆಗ್ತದೆ ಅಂತ ಒಂದಷ್ಟು ಜನ ಹೇಳಿದ್ದಿದೆ, ಈ ಹಿಂದೆ ಒಂದಷ್ಟು ಸಂದರ್ಶನಗಳಲ್ಲಿಯೂ ಕೂಡ ಹೇಳಿದ್ದಾರೆ. ಮಹಿಳೆಯರಿಗೆ ಈ ಒಂದು ಕರಾಟೆ ಎಷ್ಟು ಮುಖ್ಯ ನಿಮ್ಮ ಪ್ರಕಾರ? ತುಂಬಾನೇ ಮುಖ್ಯ. ಯಾಕಂದ್ರೆ ಈಗ ನೋಡಿರ್ಬಹುದು ನ್ಯೂಸ್ ಅಲ್ಲಿ ಎಲ್ಲ ಫುಲ್ ಅದ್ರದ್ದೇ ಇದು ಬರ್ತುಂಟು. ನಂತರ ನಾವೇನಾದ್ರೂ ಹೊರಗಿಂದ ಹೋಗುವಾಗ ನಾನೀಗ ಅಮ್ಮ ನನ್ನ ಕರ್ಕೊಂಡು ಹೋಗ್ಲಿಕ್ಕೆ ಬರುದಿಲ್ಲ ಕರಾಟೆ ಕ್ಲಾಸಿಂದ, ನಾವು ಒಬ್ಳೆ ಹೋಗೋದು. ಅಂದ್ರೆ ನಾವು ಒಬ್ಳೆ ಹೋಗುವಾಗ ಯಾರಾದ್ರೂ ಹಿಂದೆಯಿಂದ ಬಂದ್ರೆ ನಮ್ಗೆ ಎಂತ ಮಾಡ್ಬೇಕು, ಹೇಗೆ ಇರ್ಬೇಕು, ಹೇಗೆ ವರ್ತಿಸ್ಬೇಕು ಎಲ್ಲ ಗೊತ್ತಾಗ್ತದೆ. ಮತ್ತೆ ಅವರು ಏನಾದ್ರೂ ನಮ್ಗೆ ನಮ್ಮ ಮೇಲೆ ಅಟ್ಯಾಕ್ ಮಾಡ್ತಾರೆ ಅಂತ ಗೊತ್ತಾದ್ರೆ ನಾವು ಫುಲ್ ಸ್ಟಿಫ್ ಆಗಿ ಏನ್ ಮಾಡ್ಬೇಕು, ಏನ್ ಇದ್ ಮಾಡ್ಬೇಕು, ಡಿಫೆನ್ಸ್ ಮಾಡ್ಬೇಕು ಏನ್ ಎಂತ ಗೊತ್ತಾಗ್ತದೆ. ಮತ್ತೆ ಹೇಳ್ಬೇಕಾದ್ರೆ ಈಗ ಬೇಬಿ ಕಿಡ್ನಾಪಿಂಗ್ ಜಾಸ್ತಿ ಆಗಿದೆ, ಎಲ್ಲರೂ ಸಹ ಆಚೆಯಿಂದ ಬರ್ತಾರೆ, ಕಣ್ಣು ಕಿತ್ತಾಕ್ತಾರೆ, ಕಾಲು ಕಿತ್ತಾಕ್ತಾರೆ ಎಲ್ಲ ಹೇಳ್ತಾರೆ. ಅದರಿಂದ ನಾವು ಕರಾಟೆ ಕಲಿತ್ರೆ ನಮ್ಗೆ ಒಂದಷ್ಟು ಹೆಲ್ಪ್ ಆಗ್ತದೆ, ಕಾಂಪಿಟೇಷನ್ಗಿಂತ ಸಹ ನಮ್ಗೆ ತುಂಬಾ ಹೆಲ್ಪ್ ಆಗ್ತದೆ. ಯಾಕಂದ್ರೆ ಈಗ ನಮ್ಮನ್ನು ಕಿಡ್ನಾಪ್ ಮಾಡ್ಲಿಕ್ಕೆ ಬಂದ್ರೆ ಇಟ್ಕೊಳ್ಳಿ, ನಾನೀಗ ಕರಾಟೆ ಕ್ಲಾಸಿಂದ ಹೊರಗೆ ಹೋಗ್ತಿದ್ದೇನೆ ಮನೆಯಿಂದ, ಅವ್ರು ನನ್ನನ್ನು ಅಟ್ಯಾಕ್ ಮಾಡ್ಲಿಕ್ಕೆ ಬಂದ್ರು, ಆಗ ನನಗೆ ಡಿಫೆನ್ಸ್ ಮಾಡಿ ಯಾರನ್ನಾದ್ರೂ ಯಾರು ಇಲ್ಲದಿದ್ರು ಸಹ ನನಗೆ ಹೇಗೆ ಡಿಫೆನ್ಸ್ ಮಾಡಿ ಹೇಗೆ ಫೈಟ್ ಮಾಡಿ ಅವರನ್ನು ಓಡಿಸ್ಬೇಕಂತ ಗೊತ್ತಾಗ್ತದಲ್ಲ. ಹಾಗೆ ಖಂಡಿತವಾಗಿಯೂ ಕೂಡ ಯಾವ ರೀತಿ ಸೆಲ್ಫ್ ಡಿಫೆನ್ಸ್ಗೆ ಇದು ಸಹಾಯಕ ಆಗ್ತದೆ ಅಂತ ಹೇಳಿದ್ರ, ಇದರ ಜೊತೆ ಈ ಒಂದು ಕರಾಟೆಯಲ್ಲಿ ಕರಾಟೆ ಕ್ಷೇತ್ರದಲ್ಲಿ ನೀವು ಒಂದಷ್ಟು ಸಾಧನೆಗಳನ್ನ ಮಾಡಬೇಕು ಅಂತ, ಬಹುಮಾನ ಅನುಷ ಮುಂದೆ ಏನೆಲ್ಲ ಮಾಡಬೇಕು ಅಂತ ಹೇಳಿ. ಒಂದು ಹೇಳಿದ ಅಣ್ಣನವರ ತರ ಟ್ರೋಫೀಸ್ ಎಲ್ಲ ತೆಗಿಬೇಕು. ನಂತರ ಬಡ ಮಕ್ಕಳಿಗೆ ನನ್ನದೇ ಆದ ಕರಾಟೆ ಕ್ಲಾಸ್ ಓಪನ್ ಮಾಡಿ ಫ್ರೀಯಾಗಿ ಕರಾಟೆ ಕಲಿಸಿ ಅಂದ್ರೆ ಅವರನ್ನು ಇಂಪ್ರೂವ್ ಮಾಡಿ ಏನಾದ್ರೂ ಸಾಧನೆ ಮಾಡುವ ಹಾಗೆ ಮಾಡ್ಬೇಕು. ನಂತರ ಎಲ್ಲರಿಗೂ ಇಂಟ್ರೆಸ್ಟ್ ಇರ್ತದೆ ಏನಾದ್ರೂ ಒಂದು ಸ್ಪೋರ್ಟ್ಸ್ ಅಲ್ಲಿ ಮುಂದೆ ಹೋಗ್ಬೇಕು ಅಂತ. ಹಾಗೆ ನಾನ್ ಕಲಿಸಿದ ಮಕ್ಕಳು ಮುಂದೆ ಹೋದ್ರೆ ನಂಗೆ ಸಹ ಖುಷಿ ಆಗ್ತದೆ. ಹಾಗೆ ಅವ್ರು ಸ್ಕೂಲಲ್ಲಿ ಸಹ ಇರ್ಬೇಕು, ಕರಾಟೆಯಲ್ಲಿ ಸಹ ಇರ್ಬೇಕು, ಹಾಗೆ ನನ್ನ ಒಪಿನಿಯನ್. ಮತ್ತೆ ನಾನೇನಾದ್ರೂ ಜಾಬ್ ಮಾಡೋದಾದ್ರೆ ಜಾಬ್ಗಿಂತ ಮುಖ್ಯ ನನಗೆ ಇದು ಅಂತ ಅನಿಸ್ತದೆ. ಯಾಕಂದ್ರೆ ನಮ್ಮ ಅಂಡರಿಂದ ಇನ್ನೊಂದು ಮಕ್ಕಳು ಬೇರೆ ಇದಾಗುದಾದ್ರೆ ನಮ್ಗೆ ಸಹ ಹೆಸರು ಬರ್ತದೆ. ನಂತರ ನಾವು ಹೇಳ್ಬೇಕಾದ್ರೆ ನಂಗೆ ಇದಿರುದು ಇಂಜಿನಿಯರಿಂಗ್ ಮಾಡ್ಬೇಕಂತ. ಇಂಜಿನಿಯರಿಂಗ್ ಅಲ್ಲಿ ನಂಗೆ ತುಂಬಾ ಇಂಟ್ರೆಸ್ಟ್ ಉಂಟು ಇಂಜಿನಿಯರಿಂಗ್ ಮಾಡ್ಬೇಕಂತ. ಈಗ ನಮ್ಮದೇ ಆದ ನಮ್ಮ ಮನೆ ಹತ್ರದಲ್ಲಿ ತುಂಬಾ ಮಕ್ಕಳಿದ್ದಾರೆ, ಅವರು ನಾನ್ ಕ್ಲಾಸ್ ಓಪನ್ ಮಾಡಿದಾಗ ನನ್ನ ಕ್ಲಾಸಿಗೆ ಬಂದ್ರೆ ನಾ ಹೇಳ್ಬೇಕಾದ್ರೆ ಅವರನ್ನು ತುಂಬಾ ಇಂಪ್ರೂವ್ ಮಾಡಿ ಮ್ಯಾಮ್ ಹತ್ರ ಕೇಳಿ ಏನಾದ್ರು ಹೇಗೆ ಮಾಡ್ಬೇಕು, ಹೇಗೆ ಮಾಡಬಾರ್ದು, ಎಂತ ಕಲಿಸಿ ಕೊಡ್ಬೇಕು, ಎಂತ ಕಲಿಸಿ ಕೊಡಬಾರ್ದು ಅಂತ ಹೇಳಿ ಅವರ ಪರ್ಮಿಷನ್ ತಕೊಂಡೆ ಕ್ಲಾಸ್ ಓಪನ್ ಮಾಡ್ತೇನೆ.
ಮಾಡಿ ಅವರಿಗೆ ಬಡ ಮಕ್ಕಳಿಗೆ ಫ್ರೀಯಾಗಿ ಕರಾಟೆ ಕ್ಲಾಸ್ ಕಲಿಸಬೇಕಂತ ಆಸೆ. ಒಳ್ಳೆ ಉದ್ದೇಶವನ್ನು ನೀವು ಹೊಂದಿದ್ದೀರಾ. ಯಾವ ರೀತಿ ನೀವು ಬಡ ಮಕ್ಕಳಿಗೆ ಮುಂದೆ ತಾನು ಫ್ರೀಯಾಗಿ ಕ್ಲಾಸನ್ನು ಮಾಡಬೇಕು ಅಂತ ನೀವು ನಿಮ್ಮ ಒಂದು ಯೋಚನೆಯನ್ನು ಹೇಳಿದ್ರ. ಇದರ ಜೊತೆ ಇನ್ನೊಂದು ಪ್ರಶ್ನೆ ಕೇಳುವುದಾದರೆ, ಒಂದು ಕಾಂಪಿಟೇಷನ್ನ ದಿನ ನಮ್ಮ ಮೈಂಡ್ ಸೆಟ್ ಬೇರೆ ಇರ್ತದೆ, ಆ ಕಾಂಪಿಟೇಷನ್ನ ದಿನದ ಮೈಂಡ್ ಸೆಟ್ ಹೇಗಿರ್ತದೆ ನಿಮ್ಮದು? ಬೆಳಗ್ಗೆ ನಾವು ಬೇಗ ಹೇಳ್ತೇವೆ, ಅಂದರೆ ನಮ್ಮದು ರೂಮ್ ದೂರ ಇರ್ತದೆ, ರೂಮ್ ಒಂದು 10 ನಿಮಿಷ 15 ನಿಮಿಷ ದೂರ ಇರ್ತದೆ. ನಮಗೆ ಟಿಫಿನ್ ಆಗಬೇಕು, ಅಲ್ಲಿಂದ ಹೊರಡಿದ ನಂತರ ನಾವು ಕರಾಟೆ ಪ್ಯಾಂಟ್ ಹಾಕೊಂಡೇ ರೆಡಿ ಆಗ್ತೇವೆ. ಅಲ್ಲಿಂದ ವಾರ್ಮ್ ಅಪ್ ರೂಮ್ ಅಲ್ಲೇ ಮಾಡಿ ವಾರ್ಮ್ ಅಪ್ ಎಲ್ಲ ಮಾಡ್ತೇವೆ. ಅದನಂತರ ಲೇಟ್ ಇದೆ ಅಂತ ಗೊತ್ತಾದ್ರೆ ಕರಾಟೆ ಪ್ಯಾಂಟ್ ತೆಗೆದು ಟ್ರ್ಯಾಕ್ ಪ್ಯಾಂಟ್ ಹಾಕ್ತೇವೆ. ಯಾಕಂದ್ರೆ ನಾವು ಅಲ್ಲಿ ಕರಾಟೆ ಅಂದ್ರೆ ಡಿಸಿಪ್ಲಿನ್, ಡಿಸಿಪ್ಲಿನ್ ಎಲ್ಲ ಮೇಂಟೈನ್ ಮಾಡ್ಬೇಕಾದ್ರೆ ಪ್ಯಾಂಟ್ ಅಲ್ಲಿ ಅಂದ್ರೆ ವೈಟ್ ಪ್ಯಾಂಟ್ ಅಲ್ಲ, ಅದರಲ್ಲಿ ಎಲ್ಲ ಕೊಳೆ ಎಲ್ಲ ಆಗಿರಬಾರ್ದು. ಹಾಗೆ ನಂತರ ನಾವೇನಾದರೂ ಕರಾಟೆ ಕಾಂಪಿಟೇಷನಿಗೆ ಹೋಗುವಾಗ ಅವರು ಏನಾದರೂ ಟೆಕ್ನಿಕ್ಸ್ ಎಲ್ಲ ಯೂಸ್ ಮಾಡಿದರೆ ನಮಗೆ ಗೊತ್ತಾಗ್ತದೆ, ನಾವು ಅದನ್ನು ಬ್ಲಾಕ್ ಮಾಡಿ ಪಂಚ್ ಮಾಡಬೇಕು ಅಥವಾ ಕಿಕ್ ಮಾಡಬೇಕು ಹಾಗೆ ಗೊತ್ತಾಗ್ತದೆ. ನಂತರ ನಾವು ಕಟಾಸ್ ಆಗಿರ್ಬೋದು, ಕಟಾ ಅವರ್ ಪವರ್ ಹಾಕಿ ಮಾಡಿದರೆ, ಅವರು ಅಷ್ಟು ಗಟ್ಟಿ ಹೇಳಿದರೆ ನಾವು ಅದಕ್ಕಿಂತ ಗಟ್ಟಿ ಹೇಳಬೇಕು, ನಾವು ಅದಕ್ಕಿಂತ ಪವರ್ ಹಾಕಿ ಮಾಡಬೇಕು, ಹಾಗೆ ಇದು ಮಾಡಿ ಹೋಗ್ತೇವೆ. ಖಂಡಿತವಾಗಿ ನಿಮ್ಮ ಮೈಂಡ್ ಸೆಟ್ ಹೇಗಿರ್ತದೆ ಅಂತ ನೀವು ಒಂದಷ್ಟು ವಿಚಾರವನ್ನು ನೀವು ಹೇಳಿದ್ರ. ಇನ್ನು ನೀವು ಅಂದರೆ ಒಂದಷ್ಟು ಕರಾಟೆಯನ್ನು ಕಲಿಯುವ ಯುವ ಮನಸ್ಸುಗಳು ಅಂದರೆ ಇರಬಹುದು ಮುಂದೆ, ಅವರಿಗೆಲ್ಲರಿಗೂ ಕೂಡ ಒಂದು ಕಿವಿ ಮಾತನ್ನು ಹೇಳೋದಾದರೆ ನೀವು ಏನನ್ನು ಹೇಳ್ತೀರಾ? ಎಲ್ಲರೂ ಒಲಿಂಪಿಕ್ಸ್ ಆಗಿರ್ಬೋದು, ಕಾಮನ್ವೆಲ್ತ್ ಆಗಿರ್ಬೋದು, ಅದರಲ್ಲೆಲ್ಲ ಮೆಡಲ್ ತಂದು ಕರಾಟೆ ಅನ್ನೋದು ಮೇಲೆಗೆ ತರಬೇಕು. ನಂತರ ನಾನಾಗಿರ್ಬೋದು ಅಥವಾ ನಮ್ಮ ಮ್ಯಾಮ್ ಆಗಿರ್ಬೋದು, ಅವರು ಮಾಡಿದಷ್ಟು ಸಾಧನೆ ಇನ್ನೊಬ್ಬರು ಸಹ ಮಾಡಬೇಕು. ನಂತರ ಯಾರಾದರೂ ಎಟಕಿಗೆ ಬಂದಾಗ ತಮ್ಮನ್ನು ತಾವು ರಕ್ಷಿಸಿಕೊಳ್ಬೇಕು ಅಂತ ಹೇಳಿಕ್ಕೆ ಇಷ್ಟಪಡ್ತೇನೆ. ಖಂಡಿತವಾಗಿಯೂ ಮೇಡಮ್, ನಿಮ್ಮ ಬಳಿ ಒಂದಷ್ಟು ವಿಚಾರಗಳನ್ನು ಮಾತಾಡಿದೆ, ಒಂದಷ್ಟು ವಿಚಾರ ನನಗೂ ತಿಳಿತು. ಇದರ ಜೊತೆ ಇನ್ನೊಂದು ಪ್ರಶ್ನೆ ಮರೆತೆ, ನೀವು ಇದರಲ್ಲಿ ಬೆಲ್ಟ್ ಯಾವ ಒಂದು ಬೆಲ್ಟ್ ಅನ್ನು ಅಂದ್ರೆ ಒಂದಷ್ಟು ಬೆಲ್ಟ್ ಅಂತ ಹೇಳಿ ಇರ್ತದೆ ಕರಾಟೆಯಲ್ಲಿ, ನಿಮ್ಮ ಯಾವ ಬೆಲ್ಟ್ ಅನ್ನು ಪಡೆದಿದ್ದೀರಾ? ಬ್ರೌನ್ ಸೆಕೆಂಡ್. ಅಂದ್ರೆ ಈ ಬೆಲ್ಟಿನ ವಿಚಾರ ಹೇಗೆ ಅದು? ಅಂದ್ರೆ ಮೊದಲಿಗೆ ನಾವು ಸೇರುವಾಗ ನಮಗೆ ವೈಟ್ ಬೆಲ್ಟ್ ಕೊಡ್ತಾರೆ, 6 ಮಂತಿಗೊಮ್ಮೆ ಎಕ್ಸಾಮ್ಸ್ ಆಗ್ತದೆ. ಎಕ್ಸಾಮ್ಸ್ ಅಂದ್ರೆ ಅಲ್ಲಿ ಅದನ್ನು ಟೆಕ್ನಿಕ್ಸ್ ಆಗಿರ್ಬೋದು, ಕಟಾಸ್ ಆಗಿರ್ಬೋದು, ವಾರ್ಮ್ ಅಪ್ಸ್ ಆಗಿರ್ಬೋದು ಎಲ್ಲ ಮಾಡಿಸ್ತಾರೆ. ಮಾಡಿಸಿ ಆದ ನಂತರ ಎ ಗ್ರೇಡ್, ಬಿ ಗ್ರೇಡ್, ಬಿ ಪ್ಲಸ್, ಸಿ ಹಾಗೆಲ್ಲ ಗ್ರೇಡ್ಸ್ ಕೊಡ್ತಾರೆ. ಆ ಗ್ರೇಡ್ ಮೇಲೆ ನಾವು ಡಿಪೆಂಡ್ ಆಗ್ತೇವೆ, ಅಂದ್ರೆ ಮುಂದೆ ಸಹ ಹಾಗೆ ಗ್ರೇಡ್ ತೆಗಿಬೇಕು. ವೈಟ್ ಬೆಲ್ಟ್ ಆದ ನಂತರ ಯೆಲ್ಲೋ ಬೆಲ್ಟ್, ಯೆಲ್ಲೋ ಗ್ರೀನ್ ಆರೆಂಜ್ ಗ್ರೀನ್ ಬ್ಲೂ ಪರ್ಪಲ್ ಬ್ರೌನ್ ಫೋರ್ತ್, ಬ್ರೌನ್ ಥರ್ಡ್, ಬ್ರೌನ್ ಸೆಕೆಂಡ್, ನಂತರ ಬ್ಲ್ಯಾಕ್. ಅದಷ್ಟು ಆಗ್ಬೇಕಾದ್ರೆ ನಾವು 6 ಮಂತಿಗೊಮ್ಮೆ ಎಕ್ಸಾಮಿಗೆ ಹೋಗ್ಬೇಕು, ತಪ್ಪದೆ ಕ್ಲಾಸಿಗೆ ಹೋಗ್ಬೇಕು. ಟೆಕ್ನಿಕ್ಸ್ ಎಲ್ಲ ಮಿಸ್ ಆದ್ರೆ ಬಿ ಪ್ಲಸ್ ಆಗಿರ್ಬೋದು, ಸಿ ಆಗಿರ್ಬೋದು ಕೊಡ್ತಾರೆ. ಹಾಗೆ ಐಡಿ ಕಾರ್ಡ್ ಇರ್ತದೆ, ಐಡಿ ಕಾರ್ಡ್ ಅಲ್ಲಿ ಗ್ರೇಡ್ ಹಾಕಿ ಡೈಲಿ ಕ್ಲಾಸಿಗೆ ಹೋದ ಸೈನ್ ಎಲ್ಲ ಮಾಡಿಸ್ಲಿಕ್ಕೆ. ಒಂದಷ್ಟು ವಿಚಾರ ಗೊತ್ತಾಯ್ತು ನನಗೆ, ಅದರ ಬಗ್ಗೆ ತಿಳಿಬೇಕಿತ್ತು, ಅದಕ್ಕೆ ನಿಮ್ಮ ಹತ್ರ ಪ್ರಶ್ನೆಯನ್ನು ನೆನಪು ಮಾಡಿಕೊಂಡು ಕೇಳಿದ್ದು. ಮತ್ತೆ ನಿಮ್ಮ ಬಳಿ ಒಂದಷ್ಟು ವಿಚಾರವನ್ನು ಮಾತಾಡಿದೆ, ನೀವು ಒಂದಷ್ಟು ವಿಚಾರವನ್ನು ಹೇಳಿದ್ರೆ ನಮ್ಮ ಪ್ರೇಕ್ಷಕರಿಗೂ ಕೂಡ ಕರಾಟೆಯ ಬಗ್ಗೆ ಒಂದಷ್ಟು ವಿಚಾರ ತಿಳಿತು. ಬೆಲ್ಟ್ನ ಬಗ್ಗೆ ಮಾತಾಡಿದರೆ ಅದು ಹೇಗೆ ನಾವು ಪಡ್ಕೊಳ್ತೇವೆ ಹಂತ ಹಂತವಾಗಿ ಅಂತ ಹೇಳಿದ್ರೆ ನನಗೆ ಅದರ ಬಗ್ಗೆ ಅಷ್ಟು ನಾಲೆಜ್ ಇರಲಿಲ್ಲ. ನೀವು ಒಂದಷ್ಟು ವಿಚಾರವನ್ನು ಕೊಟ್ಟರೆ ಮತ್ತೆ ಹೇಗೆ ಅಭ್ಯಾಸ ಮಾಡೋದು ಅಂತ ಹೇಳಿದ್ರೆ ನಿಮ್ಮ ಮನೆಯವರು ಹೇಗೆ ಸಹಾಯ ಮಾಡ್ತಾರೆ, ನಿಮ್ಮ ಅಣ್ಣನವರು ಹೇಗೆ ಸಹಾಯ ಮಾಡ್ತಾರೆ ಅಂತ ಒಂದಷ್ಟು ವಿಚಾರವನ್ನು ಹೇಳ್ತಾ ಹೋದ್ರೆ ನಿಮ್ಮ ಜೊತೆ ಮಾತಾಡಿ ತುಂಬಾ ಖುಷಿ ಆಯಿತು ಮೇಡಮ್. ಕಾರ್ಯಕ್ರಮಕ್ಕೆ ಬಂದದ್ದಕ್ಕೆ ಮತ್ತೊಮ್ಮೆ ತಮಗೆ ಧನ್ಯವಾದವನ್ನು ತಿಳಿಸ್ತಾ ಇದ್ದೇನೆ ಮೇಡಮ್. ಥ್ಯಾಂಕ್ ಯು. ಇವತ್ತು ನಮ್ಮ ಜೊತೆ ಇದ್ರು ಒಬ್ರು ಕರಾಟೆ ಪ್ರತಿಭೆ, ಇವರು ಕರಾಟೆಯಲ್ಲಿ ತಮ್ಮದೇ ಆದ ಛಾಪನ್ನು ಮೂಡಿಸಿದ್ರು. ಸೊ ಇವರು ತಮ್ಮ ಒಂದು ಯಾವ ರೀತಿ ಅಭ್ಯಾಸವನ್ನು ಮಾಡ್ತಾರೆ, ಇವರ ಮನೆಯವರು ಇವರಿಗೆ ಯಾವ ರೀತಿ ಸಹಾಯವನ್ನು ಮಾಡ್ತಾರೆ, ಹೆಣ್ಣು ಮಕ್ಕಳಿಗೆ ಯಾವ ರೀತಿ ಈ ಕರಾಟೆ ಮುಖ್ಯ, ಮತ್ತು ಇವರ ಮುಂದಿನ ವಿಷನ್ ಏನು, ಅಂದರೆ ಇವರು ಯಾವ ರೀತಿ ತಮ್ಮ ಬಡ ಮಕ್ಕಳಿಗೆ ಕಲಿಸಬೇಕು ಅಂತ ಇದ್ದಾರೆ ಹೇಳುವಂತಹ ಆಲೋಚನೆಗಳನ್ನು, ಒಂದಷ್ಟು ವಿಚಾರಗಳನ್ನು ಇವರು ವ್ಯಕ್ತಪಡಿಸ್ತಾ ಹೋದರು. ನಮ್ಮ ವೀಕ್ಷಕರಿಗೂ ಕೂಡ ಒಂದಷ್ಟು ವಿಚಾರ ತಿಳಿತು, ನಮಗೂ ಒಂದಷ್ಟು ವಿಚಾರ ತಿಳಿತು. ಸೊ ಅವರ ಬಳಿ ಮಾತನಾಡಿ ಸಂತೋಷ ಆಯಿತು. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಹೊಸ ಪ್ರತಿಭೆಯೊಂದಿಗೆ ನಾನು ನಿಮ್ಮನ್ನು ಮತ್ತೆ ಭೇಟಿಯಾಗಲಿಕ್ಕೆ ಬರ್ತೇನೆ. ಅಲ್ಲಿ ತನಕ ಕೀಪ್ ವಾಚಿಂಗ್ ಯು ಚಾನಲ್.